ಒಂದು ಕಾಲದಲ್ಲಿ ಫಿಲಂ ಡಿಸ್ಟ್ರಿಬ್ಯೂಟರ್ ಆಗಿದ್ದ ಆಯಿಲ್ ಕುಮಾರ ಅಂಡರ್ ವರ್ಲ್ಡ್ ಡಾನ್ ಆದ ನಂತರ ಕೂಡ ಗಾಂಧಿನಗರದಲ್ಲಿ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದ ಆತನ ಎರಡನೇ ಹೆಂಡತಿ ಸ್ವತಃ ಒಬ್ಬ ಸ್ಮಾಲ್ ಟೈಮ್ ಚಿತ್ರನಟಿ ಆಗಿದ್ದವಳು ಎರಡು ಮದುವೆಗಳನ್ನು ಹೊರತುಪಡಿಸಿ ಆವಾಗ ಆವಾಗ ಬೇರೆ ಬೇರೆ ಸುಂದರಿಯರ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಆ ಶಕುನಿ ಕೊಲೆಯಾದ ದಿನ ಕೂಡ ಆತ ಒಬ್ಬ ಹೀರೋಯಿನ್ ಮನೆಗೆ ಬಂದಿದ್ದ ಆ ಹೀರೋಯಿನ್ ನೇ ಶತ್ರುಗಳಿಗೆ ಟಿಪ್ ಕೊಟ್ಟು ಕೊಲೆ ಮಾಡಿಸಿದ್ಲು ಅನ್ನೋ ಸುದ್ದಿ ಎದ್ದುಬಿಟ್ಟಿತ್ತು ಸಹಜ ನೋಡಿ ಬೆಂಗಾವಲಿನ ಪೊಲೀಸ್ ಪೇದೆಯನ್ನು ಬಿಟ್ಟು ಹೋಗಿದ್ದ ಅಂದ್ರೆ ಯಾವುದೋ ಹಕ್ಕಿ ಗೂಡಿಗೆ ಹೋಗಿದ್ದ ಅನ್ನೋ ಸಂಶಯನೇ ಮೊಟ್ಟ ಮೊದಲು ಬರೋದು ಶರತ್ ಶೆಟ್ಟಿ ಫೋನ್ ಮಾಡಿ ಕರೆಸಿಕೊಂಡ ಅನ್ನೋದು ಯಾವೊಬ್ಬ ಪೊಲೀಸ್ ಅಧಿಕಾರಿಯ ಗಮನಕ್ಕೂ ಬರಲಿಲ್ಲ ಈ ಸಲ ಪೊಲೀಸರಿಗೆ ಗೊತ್ತಿಲ್ಲ ಅದು ಹೇಗೆ ಅಂತ ಅವರಲ್ಲಿ ಯಾವುದೋ ಫ್ಲಾಟಿಗೆ ನೋಡೋಕೆ ಬಂದಿದ್ರು ಅಂತ ಹೇಳಿ ಹೇಳ್ತಾ ಇದ್ರು ಬಟ್ ಅವ್ರು ಯಾಕೆ ಬಂದರು ಅಲ್ಲಿ ಹೇಗೆ ಅಲ್ಲಿ ಸತ್ರು ಅದು ಇನ್ನೂ ನಿಗೂಢ ಯಾರಿಗೂ ಗೊತ್ತಿಲ್ಲ ಯಾರಾದರೂ ಕರೆದಿರ್ಬೋದು ಅವ್ರನ್ನ ಅಂತ ಒಂದು ಕ್ಲೋಸ್ ಅಸೋಸಿಯೇಟ್ ಯಾರಾದರೂ ಕರೆದಿರ್ಬೋದು ಹಾಗೆ ಅವರು ನೋಡಕ್ಕೆ ಹೋಗಿರ್ಬೋದು ಹಾಗೇನಾದರೂ ಇನ್ಫಾರ್ಮೇಷನ್ ಸಿಕ್ಕಿರ್ಬೋದು ಇಲ್ಲದ್ರೆ ಯಾರಾದರೂ ಫಾಲೋ ಮಾಡ್ಕೊಂಡು ಬಂದಿರ್ಬೋದು ಏನು ಬಟ್ ಇಲ್ಲೇ ಸತ್ತು ಸದಾಶಿವನಗರದಲ್ಲಿ 13th ಕ್ರಾಸಲ್ಲಿ ಸತ್ತು ಆಮೇಲೆ ಆ ಬಾಡಿ ಯಾಕಂದರೆ ಅವರು ಯಾವತ್ತೂ ಹೋಗುವಾಗಲೂ ಅವರೊಟ್ಟಿಗೆ ಒಂದು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಒಬ್ಬರು ಒಟ್ಟಿಗೆ ಇರ್ತಿದ್ರು ಅವತ್ತು ಅವರು ಇರಲಿಲ್ಲ ಅಂದರೆ ಅಂಥ ಸೀಕ್ರೆಟ್ ಅವರನ್ನು ಬಿಟ್ಟು ಹೋಗಬೇಕಿದ್ರೆ ಭಾಳ ಸೀಕ್ರೆಟಲ್ಲಿ ಹೋಗಿರ್ಬೇಕು ಅವರು ಅವ್ರು ಏನಾದರೂ ಇನ್ಫಾರ್ಮೇಷನ್ ಕೊಟ್ಟಿರ್ಬೋದು ಮುತ್ತಪ್ಪರೈ ಮಾತಾಡೋದೇ ಹೀಗೆ ಬೆಂಗಳೂರು ಅಂಡರ್ ವರ್ಲ್ಡ್ನಲ್ಲಿ ಹುಲ್ಲು ಕಡ್ಡಿ ಅಲ್ಲಾಡಿದರೂ ಗೊತ್ತಾಗುವಂಥ ನೆಟ್ವರ್ಕ್ ಇಟ್ಟುಕೊಂಡಿರೋ ಈ ಮನುಷ್ಯ ಹೇಳಬೇಕು ಅಂದುಕೊಂಡಿದ್ದನ್ನ ಮಾತ್ರ ಹೇಳ್ತಾರೆ ಹೇಳಬಾರದು ಅಂದುಕೊಂಡಿದ್ದನ್ನ ಹೇಳಿಸೋದಕ್ಕೆ ಸಾಧ್ಯನೇ ಇಲ್ಲ ಒಟ್ಟಿನಲ್ಲಿ ಅವತ್ತು ಆಯಿಲ್ ಕುಮಾರ ಹುಡುಗಿಗೋಸ್ಕರ ಅಲ್ಲಿಗೆ ಬಂದಿದ್ದ ಅನ್ನೋ ಅಂದಾಜಿಟ್ಟುಕೊಂಡು ಪೊಲೀಸರು ತನಿಖೆ ಶುರು ಮಾಡಿದರು ತಕ್ಷಣ ಒಬ್ಬ ಹೀರೋಯಿನ್ ಹೆಸರು ಕೇಳಿ ಬಂದಿತ್ತು ಆ ಹೀರೋಯಿನ್ ಈಗ ಕನ್ನಡ ಚಿತ್ರಗಳಲ್ಲಿ ನಟಿಸ್ತಿಲ್ಲ ಅವತ್ತು ಕೊಲೆ ನಡೆದಾಗ ಆಕೆಯ ಮನೆಯಲ್ಲಿ ಒಬ್ಬ ಹೀರೋ ಇದ್ದ ಈಗಲೂ ಆತ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿರೋ ನಟ ಈ ವಿಷಯದ ಬಗ್ಗೆ ಕೇಳೋದಕ್ಕೆ ಫೋನ್ ಮಾಡಿದ್ರೆ ಬೆಚ್ಚಿ ಬಿದ್ದ ಆತ ದಯವಿಟ್ಟು ನನ್ನ ಹೆಸರು ತರಬೇಡಿ ಅಂತ ಪರಿಪರಿಯಾಗಿ ಬೇಡಿಕೊಂಡ್ರು ಅದನ್ನು ನಾವು ಒಪ್ಪಿಕೊಂಡಿದ್ದೀವಿ ಆದರೆ ಸತ್ಯ ಸತ್ಯನೇ ಆಯಿಲ್ ಕುಮಾರ ಕೊಲೆಯಾದ ತಕ್ಷಣ ತನಿಖೆಗೆ ನಿಂತ ಪೊಲೀಸರು ಮೊಟ್ಟ ಮೊದಲು ಆ ಹೀರೋಯಿನ್ಗಳನ್ನು ವಿಚಾರಣೆಗೊಳಪಡಿಸಿದ್ರು ಆಯಿಲ್ ಕುಮಾರ ನನ್ನ ಮನೆಗೆ ಬರ್ತಿದ್ದದ್ದು ಹೌದು ಆತ ಅವತ್ತು ಯಾಕೆ ಬಂದ ಅನ್ನೋದು ಗೊತ್ತಿಲ್ಲ ಅಂತ ಸತ್ಯನೇ ಹೇಳಿದಳು ಆಕೆ ನಂತರ ಆ ಹೊತ್ತಿನಲ್ಲಿ ಆಕೆಯ ಮನೆಯಲ್ಲಿದ್ದ ಹೀರೋನ ಇಂಟ್ರಾಗೇಷನ್ ನಡೆಯಿತು ಪಾಪ ಉಳಿದ ವಿಷಯಗಳಲ್ಲಿ ಹೆಂಗೋ ಆಯಿಲ್ ಕುಮಾರನ ಕೊಲೆ ವಿಷಯದಲ್ಲಿ ಮಾತ್ರ ಆತ ಮುಗ್ಧ ಬಿಟ್ಟು ಕಳಿಸಲಾಯಿತು ಆದರೆ ಕೇಸ್ ಆಗಿದ್ದು ಮಾತ್ರ ಮತ್ತೆ ಇದೇ ಮನುಷ್ಯನ ಮೇಲೆ ಕೊಲೆ ನಡೆದಾಗ ದುಬೈಯಲ್ಲಿದ್ದರು ಮುತ್ತಪ್ಪರೈ ಆಯಿಲ್ ಕುಮಾರ್ನ ಹತ್ಯೆಯಲ್ಲಿ ನಿಜಕ್ಕೂ ಇವರ ಕೈವಾಡ ಇತ್ತು ಅನ್ನೋದಾದರೆ ಎಷ್ಟರ ಮಟ್ಟಿಗೆ ಆ ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ ಅವರು ಕೂಡ ಮಾತಾಡೋದು ಹೀಗೆ ನಮ್ಮ ಹೆಲ್ಪನ್ನು ಮರೆತರು ನಮ್ಮನ್ನು ನೆಗ್ಲೆಕ್ಟ್ ಮಾಡಿದರು ನಮ್ಮನ್ನು ಅವಮಾನ ಮಾಡಿದರು ಅವಮಾನನ ಸಹಿಸೋಕ್ಕೆ ಮಾತ್ರ ಮುತ್ತಪ್ರಿಯಗೆ ಸಾಧ್ಯನೇ ಇಲ್ಲ ಮುತ್ತಪ್ರಿಯ ಯಾವತ್ತೂ ಅವಮಾನ ಆಗಿ ಬದುಕೋದೇ ಇಲ್ಲ ನಾವು ಒಂದು ಸೆಲ್ಫ್ ಪ್ರೊಟೆಕ್ಟೆಡ್ ಪೀಪಲ್ ಅಲ್ಲದೆ ಆ ಸೆಲ್ಫ್ ಪ್ರಿಸ್ಟೇಜಿಗೆ ತೊಂದರೆ ಆದರೆ ಅವತ್ತಲ್ಲ ಇವತ್ತಾದರೂ ನಾವು ಸಾಯೋಕ್ಕಾದ್ರೂ ರೆಡಿ ಅದನ್ನು ತಡ್ಕೊಂಡು ಮನೆಯಲ್ಲಿ ಕೂರುವಂಥ ವ್ಯಕ್ತಿ ಅಲ್ಲ ಸೊ ಅನಿವಾರ್ಯ ಆಯಿಲ್ ಕುಮಾರ್ ಸಾವು ಅದು ಹೇಗೆ ಸತ್ರ ಅದು ಇನ್ನೂ ನಿಗೂಢ ಬಟ್ ಆ ಕೇಸಲ್ಲಿ ಗಣೇಶ್ ಯಾರು ಗಣೇಶ್ ಅಂದರೆ ಜಯರಾಜ್ ಒಟ್ಟಿಗಿದ್ದಂಥ ಒಂದು ಗಣೇಶ್ ಜಯರಾಜಿನ ಕಡೆಯಿಂದ ಬರ್ತಾ ಇದ್ದಂಥ ಗಣೇಶನ ಕೈಯನ್ನು ಕತ್ತರಿಸಿದ ಟೈಮಲ್ಲಿ ಇವರು ನನಗೆ ಹೇಳಿದರು ಇವನನ್ನೊಂದು ಮುಗಿಸ್ಬೇಕು ಹೇಗಾದರೂ
ಸರಿ ನಾನೇ ಮುಗಿಸ್ತೇನೆ ಅಂತ ಹೇಳಿ ಕರ್ಕೊಂಡೋಗಿ ನಾನು ಅವನನ್ನು ಸಾಕಿದ್ದೆ. ಯಾಕೆಂದರೆ ಮುಗಿಸುವಂಥ ಕೆಲಸಕ್ಕೆ ನಾವು ಹೋಗೋದಿಲ್ಲ ಆ್ಯಕ್ಚುಲಿ. ಅವನನ್ನು ಸಾಕಿ ಆ ಋಣ ನಾವು ತೀರಿಸಿದೆ ವೈಲ್ ಕುಮಾರ್ ಮೇಲೆ. ಯಾಕಂದರೆ ಅವನಿಗೆ ಆ ಸೇಡಿತ್ತು ನೋಡಿ. ಈಗ ಇದು ನಿಮಗೆ ಒಳ್ಳೆಯ ಆಪರ್ಚುನಿಟಿ, ಹೇಗೆ ಬೇಕಿದ್ರು ತೀರಿಸ್ಕೋ. ನೀವು ಅವ್ರಿಗೆ ಸಹಾಯ ಮಾಡಿದ್ದಕ್ಕೆ ನಿಮಗೆ ಅವ್ರು ಅವಮಾನ ಮಾಡಿದ್ದು, ಅವ್ರು ಬೇಜಾರಾಗಿ ಅವ್ರು ಹೊಡೆದ್ರು. ಅವರು ಹೊಡೆದ್ರು, ಇನ್ನು ಅವರೊಟ್ಟಿಗೆ ಕೆಲವರೆಲ್ಲ ಸೇರಿದ್ರು. ಆಗಿ ಹೇಗೋಕು ವೈಲ್ ಕುಮಾರ್ ಅವರು ಸತ್ರು. ಅದಷ್ಟೇ ಸಂಪೂರ್ಣ ಸತ್ಯ. ಉಳಿದಂತೆ ಆ ಬಗ್ಗೆ ಇರೋವೆಲ್ಲ ಅರ್ಧಂಬರ್ಧ ಸತ್ಯಗಳು. ಈಗ ನಾವು ಹೇಳಿರೋ ಕಥೆಯ ಸತ್ಯಾಸತ್ಯತೆ ಕೂಡ ಚರ್ಚಾಸ್ಪದ. ಆದರೆ ಆಯಿಲ್ ಕುಮಾರ್ನ ಕೊಲೆಗೆ ಪೊಲೀಸರ ಬೆಂಬಲ ಇರಲಿಲ್ಲ ಅನ್ನೋದು ವಿವಾದಾತೀತ ಸತ್ಯ. ಡಾನ್ ಜಯರಾಜನ್ನ ಪೊಲೀಸರೇ ಕೊಲ್ಲಿಸಿದ್ರು. ಅದಕ್ಕೆ ಕೊಂದವರು ಕತ್ತಲಲ್ಲುಳಿದು ಯಾರ್ಯಾರೋ ಬೇರೆಯವರು ಜೈಲಿಗೆ ಹೋದರು. ಅವರು ಕೂಡ ನಿರಪರಾಧಿಗಳು ಅಂತ ಬಿಡುಗಡೆಯಾಗಿ ಬಂದರು. ಆನಂತರ ಸಿಂಹಾಸನ ಏರಿದ ಕುಮಾರನಿಗೆ ಪೊಲೀಸರ ವಿರೋಧ ಕಟ್ಟಿಕೊಂಡ್ರೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಗೊತ್ತಿತ್ತು. ಕೊಡಬೇಕಾದವರಿಗೆಲ್ಲ ಮಾಮೂಲು ಕೊಟ್ಟುಕೊಂಡು ಆವಾಗವಾಗ ಸ್ಟಾರ್ ಹೋಟೆಲ್ಗಳಲ್ಲಿ ಪಾರ್ಟಿ ಮಾಡಿಕೊಂಡು ಚೆನ್ನಾಗಿದ್ದ. ಅಂಥವನು ಕೊಲೆಯಾದಾಗ ಪೊಲೀಸರು ಸೀರಿಯಸ್ ಆಗಿ ತೆಗೆದುಕೊಂಡು ಮುತ್ತಪ್ಪರೈ ವಿರುದ್ಧ ಕೇಸ್ ಹಾಕಿದರು. ಆಯಿಲ್ ಕುಮಾರ ಕೊಲೆಯಾದಾಗ ಮುತ್ತಪ್ಪರೈ ಇದ್ದದ್ದು ದುಬೈನಲ್ಲಿ. ವಾಪಸ್ ಬಂದವರೇ ನಿರೀಕ್ಷಣಾ ಜಾಮೀನು ತೆಗೆದುಕೊಂಡು ಪೊಲೀಸರ ಎದುರಿಗೆ ಶರಣಾದರು. ಆಗ DCP ಆಗಿದ್ದ ರಾಮಮೂರ್ತಿ ಎದ್ದು ನಿಂತು ಬೆಂಗಳೂರು ಅಂಡರ್ವರ್ಲ್ಡ್ನ ಮುಂದಿನ ಡಾನ್ ನೀನೇ ಅಂತ ಕೈಕುಲುಕಿದರು. ಒಂದು ಕ್ಷಣ ಏನೂ ಅರ್ಥ ಆಗಲಿಲ್ಲ ರೈಗೆ. ಅವರಿಗೆ ಗೊತ್ತಾಗೋಕ್ಕಿಂತ ಮೊದಲೇ ಪಟ್ಟಾಭಿಷೇಕ ಆಗೋಗಿತ್ತು. ಹಾಗಾದರೆ ರೈ ಡಾನ್ ಹುದ್ದೆಯನ್ನು ಸಂಭಾಳಿಸಿದ್ದು ಹೇಗೆ, ಅದನ್ನು ಬಿಟ್ಟುಕೊಟ್ಟಿದ್ದು ಯಾಕೆ, ಆ ವಿಷಯ ಮುಂದಿನ ಅಂಡರ್ವರ್ಲ್ಡ್ ಫ್ಲ್ಯಾಶ್ಬ್ಯಾಕ್ನಲ್ಲಿ ಹೇಳ್ತೀನಿ. ಮಿಸ್ ಮಾಡ್ಕೊಳ್ಳದೆ ನೋಡಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್ 24/7.